ಗೋವು ನಾವು ಸಂಚಿಕೆ 5 ಭಾಗ 1. ಕನ್ನಡ ಸಾಹಿತ್ಯದಲ್ಲಿ ಗೋಮಾತೆ. ಕನ್ನಡ ಸಾಹಿತ್ಯ ಅದು ಭಾವನೆಗಳ ತಾಣ, ಸಂಸ್ಕೃತಿಯ ನದಿಯ ತಟ, ಮಾನವೀಯತೆಯ ಮಣ್ಣಿನಲ್ಲಿ ಬೆಳೆದ ಅನೇಕ ಮೌಲ್ಯಗಳ ಗಿಡ. ಈ ಮಣ್ಣಿನಲ್ಲಿ ಶತಮಾನಗಳಿಂದ ನೆಲೆಸಿರುವ ಒಂದು ಪವಿತ್ರ ರೂಪ ಗೋಮಾತೆ. ಕನ್ನಡ ಸಾಹಿತ್ಯ ಹೃದಯದ ಭಾವನೆಗಳನ್ನು ಪದಗಳಲ್ಲಿ ಜೋಡಿಸಿದ ಇನ್ನೊಂದು ಜಗತ್ತು. ಈ ಮಣ್ಣಿನಲ್ಲಿ ಶತಮಾನಗಳಿಂದ ನೆಲೆಸಿರುವ ಒಂದು ಪವಿತ್ರ ರೂಪ ಗೋಮಾತೆ. ಈ ಪದವು ನಮ್ಮ ಸಾಹಿತ್ಯದಲ್ಲಿ ಮಾತೃತ್ವ, ಕರುಣೆ, ಭಕ್ತಿ, ಸಂಸ್ಕೃತಿ ಎಲ್ಲವನ್ನೂ ಹೊತ್ತು ಸಾಗುತ್ತದೆ. ಕನ್ನಡದ ಕೃತಿಗಳಲ್ಲಿ ಗೋಮಾತೆ ಕೇವಲ ಪ್ರಾಣಿ ರೂಪದಲ್ಲ, ಅವಳು ಪವಿತ್ರತೆಯ ಸಂಕೇತ, ಸಂಸ್ಕೃತಿಯ ಶ್ವಾಸ, ಭೂಮಿಯ ತಾಯಿ. ಪ್ರಾಚೀನ ಕನ್ನಡ ಕಾವ್ಯಗಳಲ್ಲಿ ಗೋವನ್ನು ಪಶು ಎಂದೇ ಅಲ್ಲ, ಪವಿತ್ರ ಜೀವಿ ಎಂದು ವರ್ಣಿಸಲಾಗಿದೆ. ಅನೇಕ ವಚನಕಾರರು ಗೋವನ್ನು ದೇವತೆಗಳ ವಾಸಸ್ಥಾನ ಎಂದು ಗುರುತಿಸಿದ್ದಾರೆ. ಅಕ್ಕಮಹಾದೇವಿ, ಅಲ್ಲಮಪ್ರಭು, ಬಸವಣ್ಣ ಈ ಶರಣರ ವಚನಗಳಲ್ಲಿ ಗೋಮಾತೆಯ ಕುರಿತು ನೇರವಾಗಿ ಹೇಳದಿದ್ದರೂ ಅವಳು ಪ್ರತಿನಿಧಿಸುವ ಅಹಿಂಸೆ ಮೌಲ್ಯ ವಚನಗಳ ಮೂಲತತ್ವ. ಬಸವಣ್ಣನವರ ವಚನಗಳಲ್ಲಿ ಗೋಮಾತೆಯ ಅಳಲನ್ನು ಕೇಳಬಹುದು. ಒಂದು ವಚನದಲ್ಲಿ ಪ್ರಾಣಿಗೆ ನೋವು ಕೊಡಬಾರದು ಎಂದು ಹೇಳಿದ್ದಾರೆ. ಇದು ಗೋಮಾತೆಯ ಚಿತ್ರಣದ ಆಧ್ಯಾತ್ಮಿಕ ಸ್ಪಂದನಕ್ಕೆ ಸಮಾನ. ಶಿವಶರಣರ ಆಧ್ಯಾತ್ಮಿಕತೆಯಲ್ಲಿ ಗೋವು ಅಹಿಂಸೆಯ ಸಂಕೇತವಾಗಿ ಕಾಣಿಸುತ್ತದೆ. ಭಾರತೇಶ ಕಥಾಮಂಜರಿಯ ವಿಶ್ವಪ್ರಸಿದ್ಧ ಕವಿ ಕುಮಾರವ್ಯಾಸರು ಭಾರತದ ಯುದ್ಧ ಭೂಮಿಯನ್ನು ಬರೆಯುವಾಗ ಅಲ್ಲಿ ಗೋಮಾತೆಯ ಸಂಕೇತವನ್ನು ಬಳಸಿ ಧರ್ಮ ಅಧರ್ಮದ ಮೌಲ್ಯಗಳನ್ನು ವಿವರಿಸುತ್ತಾರೆ. ಗೋಹತ್ಯೆ ಮಹಾಪಾಪ ಎಂಬ ವಾಕ್ಯ ಆಧುನಿಕ ಕನಸಲ್ಲ, ಕನ್ನಡ ಪುರಾತನ ಸಾಹಿತ್ಯದ ಒಂದು ಗಂಭೀರ ನೈತಿಕ ಪಾಠ. ದಾಸರೆಲ್ಲರೂ ತಮ್ಮ ಕೀರ್ತನೆಗಳಲ್ಲಿ ಗೋಮಾತೆಯನ್ನು ದಯಾಮಯಿ ತಾಯಿ ಎಂದು ಹಾಡಿದ್ದಾರೆ. ಗೋಮಾತೆಯ ಹಾಲು ತಾಯಿಯ ಹಾಲಿಗಿಂತಲೂ ಶುದ್ಧ, ಸಾತ್ವಿಕ, ಜೀವದ ಶಕ್ತಿ ತುಂಬಿರುವುದು. ದಾಸ ಸಾಹಿತ್ಯದಲ್ಲಿ ಗೋವು ಆರಾಧನೆಯ ಸಂಕೇತ ಎಂದು ವರ್ಣಿಸಲಾಗಿದೆ. ಕುವೆಂಪು, ಡಿ.ವಿ.ಜಿ, ಬೇಂದ್ರೆ ಆಧುನಿಕ ಸಾಹಿತ್ಯದಲ್ಲೂ ಗೋಮಾತೆಯ ಸ್ಪಂದನ. ಕುವೆಂಪು ಭೂಮಿಯನ್ನು ತಾಯಿ ಎಂದು ಬರೆದಾಗ ಗೋಮಾತೆ ಪ್ರಕೃತಿಯ ಮಾತೃತ್ವದ ಸಂಕೇತವಾಗಿ ಮೂಡಿಬರುವಳು. ಬೇಂದ್ರೆ ಗೋವನ್ನು ಕಣ್ಣುಗಳನ್ನು ಮೃದುವಾದ ಗೋಕರ್ಣ ಜ್ಯೋತಿ ಎಂದು ಕರೆದಿದ್ದಾರೆ. ಡಿ.ವಿ.ಜಿ ಮನುಷ್ಯನ ನೈತಿಕತೆಯನ್ನು ಗೋವಿನ ಮೌನಕ್ಕೆ ಹೋಲಿಸಿ ಶಾಂತಿಯ ಆಳ ಎಂದು ವ್ಯಾಖ್ಯಾನಿಸುತ್ತಾರೆ. ಆಧುನಿಕ ಸಾಹಿತ್ಯದಲ್ಲೂ ಗೋಮಾತೆ ಪ್ರಕೃತಿ, ಶಾಂತಿ, ಸಾತ್ವಿಕತೆ ಇವುಗಳ ಮೂರ್ತಿಯಾಗಿ ಬದುಕಿದೆ. ಕುವೆಂಪು ಅವರ ಕೃತಿಗಳಲ್ಲಿ ಪ್ರಕೃತಿ ಮತ್ತು ಜೀವನ ಒಂದಾಗಿ ಬೆರೆತಿರುವಂತೆಯೇ ಗೋಮಾತೆಯ ಚಿತ್ರಣವು ಮೃದುವಾಗಿ ಮೂಡುವುದು. ರಾಮಾಯಣ ದರ್ಶನದಲ್ಲಿ ಅವರು ಭೂಮಿಯನ್ನು ತಾಯಿ ಎಂದು ಕರೆದಾಗ ಅದರೊಳಗೆ ಗೋಮಾತೆಯ ಮಾತೃತ್ವದ ನಾದವಿದೆ. ಕುವೆಂಪು ಪ್ರಕಾರ ಗೋವು ಮನುಷ್ಯನ ಅಹಂಕಾರವನ್ನು ಕರಗಿಸುವ ಮೌನ ಚಿಂತನೆ. ಹಳ್ಳಿಗಾಡಿನ ಹಾಡುಗಳಲ್ಲಿ ಗೋವು ಮನೆಯ ಸದಸ್ಯೆ. ಜನಪದದ ಸರಳ ಭಾವನೆಯನ್ನು ಮದುವೆಯಲ್ಲಿ, ಹಬ್ಬ ಹರಿದಿನಗಳಲ್ಲಿ ಗೋವಿಗೆ ಪೂಜೆ ಮಾಡುವ ಪದ್ಧತಿ ಚಂದದ ರೀತಿಯಲ್ಲಿ ಮೂಡಿಬಂದಿದೆ. ಡಿ.ವಿ.ಜಿ, ಬೇಂದ್ರೆ, ಕುವೆಂಪು ಇವರ ಸಾಹಿತ್ಯದಲ್ಲೂ ಗೋಮಾತೆ ಪ್ರಕೃತಿಯ ಪ್ರತೀಕ. ಬೇಂದ್ರೆಯವರ ಒಂದು ಕವಿತೆಯಲ್ಲಿ ಕಣ್ಣುಗಳ ಶಾಂತಿಯನ್ನು ಜಗದ ಜ್ಯೋತಿ ಎಂದು ಬರೆದಿದ್ದಾರೆ. ಡಿ.ವಿ.ಜಿ ಅವರ ಕಾವ್ಯ ವೈಭವಗಳಲ್ಲಿ ಗೋವಿನ ಮೌನ ಮತ್ತು ಧೈರ್ಯ ಮನುಷ್ಯನ ನೈತಿಕತೆ ಹೋಲಲಾಗುತ್ತದೆ. ಕನ್ನಡ ಸಾಹಿತ್ಯವು ಗೋಮಾತೆಯನ್ನು ಕೇವಲ ಆರಾಧನೆಗಾಗಿ ಮಾತ್ರ ಅಲ್ಲ, ಮಾನವೀಯತೆಯ ಪಾಠಕ್ಕಾಗಿ ಬಳಸಿದೆ. ಮಮತೆ, ಕೃತಜ್ಞತೆ, ಅಹಿಂಸೆ, ಪ್ರಾಣಿ ಪ್ರೀತಿ, ಸಂಸ್ಕೃತಿ, ಸಂರಕ್ಷಣೆ ಇವೆಲ್ಲವೂ ಗೋಮಾತೆಯ ರೂಪದಲ್ಲಿ ಸಾಹಿತ್ಯದ ಪುಟಗಳಲ್ಲಿ ಪ್ರತಿಧ್ವನಿಸುತ್ತವೆ. ಗೋಮಾತೆ ಕನ್ನಡ ಸಾಹಿತ್ಯದಲ್ಲಿ ಒಂದು ಪದವಲ್ಲ, ಒಂದು ಮೌಲ್ಯ. ಅವಳು ಸತ್ವ, ಶಾಂತಿ, ಸಂಸ್ಕೃತಿ, ಮಾತೃತ್ವ, ಮೃದುವಿನ ಸಂಕೇತ,
ಸಾಹಿತ್ಯದ ಮೂಲಕ ಶತಮಾನಗಳಿಂದ ಹರಿದು ಬಂದಿರುವ ಈ ಕರುಣೆ, ಭಕ್ತಿ, ಪವಿತ್ರತೆಯ ನದಿ ಇಂದಿಗೂ ನಮ್ಮ ಹೃದಯಕ್ಕೆ ಸರಿಯಾದ ಮಾರ್ಗದರ್ಶನ. ಗೋಮಾತೆಯನ್ನು ಕಾಪಾಡುವುದು ಕನ್ನಡ ಸಾಹಿತ್ಯದ ಮೌಲ್ಯಗಳನ್ನು ಕಾಪಾಡುವಂತೆಯೇ. ನಮ್ಮ ಕನ್ನಡದ ಮೊದಲ ಕೃತಿಗಳಲ್ಲೇ ಗೋಮಾತೆಯ ರೂಪ ದೇವಿಯಂತೆ ಕಾಣುತ್ತದೆ. ಪಶು ಎಂದಲ್ಲ, ಪವಿತ್ರ ಜೀವದ ಮೂಲ ಎಂದು ಕವಿಗಳು ಬರೆದಿದ್ದಾರೆ. ಪುರಾತನ ಪದಗಳಲ್ಲಿ ಗೋವಿನ ಶಾಂತ ನೋಟವನ್ನು ಧರ್ಮದ ಕನ್ನಡಿ ಎಂದು ವರ್ಣಿಸಲಾಗಿದೆ. ಕವಿರಾಜ ಮಾರ್ಗ, ಚಂಪು ಕೃತಿಗಳು ಹಳೆಯ ವೀರಗಲ್ಲುಗಳಲ್ಲೂ ಗೋವಿನ ಶೀಲ ಮತ್ತು ಮಮತೆ ವೀರರ ಮೌಲ್ಯಗಳಂತೆ ಗೌರವಿಸಲ್ಪಟ್ಟಿವೆ. ಹಳ್ಳಿಗಳ ಜೀವನದಲ್ಲಿ ಗೋಮಾತೆ ಅನ್ನ, ಆಧಾರ, ಆರಾಧನೆ ಈ ಮೂರು ರೂಪದಲ್ಲೂ ಕಾಣಿಸುತ್ತದೆ. ಗೋಮಾತೆ ಮಂಗಳವಾಗಿ, ಗೋಧೂಳಿಯಲ್ಲಿ ಶಾಂತಿಯಾಗಿ, ಜನಪದ ಕಥೆಗಳಲ್ಲಿ ಗೋವಿನ ಬುದ್ಧಿ, ಶಾಂತಿ, ಮಮತೆ ಎಲ್ಲವೂ ಮಕ್ಕಳಿಗೆ ಬೋಧನೆಯಾಗಿ ಬರುತ್ತವೆ. ಗೋಮಾತೆ ಕೇವಲ ಪ್ರಾಣಿಯ ಸೂಚಕವಲ್ಲ. ಸಾಹಿತ್ಯದಲ್ಲಿ ಅವಳು ಮಾತೃತ್ವ, ಶುದ್ಧತೆ, ಧರ್ಮ, ಶಾಂತಿ, ಸಂಸ್ಕೃತಿ, ಅಹಿಂಸೆ ಇವುಗಳ ಪ್ರತಿನಿಧಿ. ಕನ್ನಡ ಸಾಹಿತ್ಯದ ಮೌಲ್ಯಗಳು ಗೋಮಾತೆಯ ರೂಪದಲ್ಲಿ ಮನಸ್ಸಿಗೆ ಮೃದುವಾಗಿ ತಲುಪುತ್ತವೆ. ಗೋಮಾತೆ ಕನ್ನಡ ಸಾಹಿತ್ಯದಲ್ಲಿ ಒಂದು ಪಾತ್ರವಲ್ಲ, ಒಂದು ಪರಂಪರೆ, ಒಂದು ಸಂಸ್ಕೃತಿ, ಒಂದು ಮಾತೃತ್ವದ ನದಿ. ಅವಳ ಸನ್ನಿಧಾನ ಕವಿಗಳ ಕವನದಲ್ಲೂ, ಜನಪದ ಗೀತೆಯ ತಾಳದಲ್ಲೂ, ದಾಸರ ಕೀರ್ತನೆಯ ಭಕ್ತಿಯಲ್ಲೂ ನಿತ್ಯವಾಗಿ ಹರಿಯುತ್ತದೆ. ಗೋಮಾತೆಯನ್ನು ಗೌರವಿಸುವುದು ಕೇವಲ ಸಂಪ್ರದಾಯವಲ್ಲ, ಕನ್ನಡ ಸಾಹಿತ್ಯದ ಮೂಲ ಮೌಲ್ಯಗಳನ್ನು ಗೌರವಿಸುವ ನಮ್ಮ ನಿಷ್ಠೆ.